ಏ ಅಭಿ, ನಿಮ್ಮ ಹುಡುಗಿ ಬರ್ತಾ ಇದ್ದಾಳೆ ನೋಡು. ಏ ಅಭಿ, ನಡಿಯೋ ಟೀ ಕುಡ್ಕೊಂಬರೋಣ. ನೀವು ನಡೀರಿ, ನಾನು ಬರ್ತೀನಿ, ನಂಗೆ ಸ್ವಲ್ಪ ಕೆಲಸ ಇದೆ. ಓಹೋ, ಎಲ್ಲಪ್ಪಿ ಅಂತ ಗೊತ್ತು ಬಿಡ ನಮ್ಗೆ. ಆಯ್ತು ನಡೀರಪ್ಪ, ಬರ್ತೀನಿ. ಸರಿ ಕಣ್ರೆ, ಹೋಗಿ ಬರ್ತೀನಿ, ಬಾಯ್. ಏನು ಇವರು ನನ್ನ ಹಿಂದೆ ಬರ್ತಿದ್ದಾರೆ, ನನ್ನನ್ನು ಫಾಲೋ ಮಾಡ್ತಿದ್ದಾರಾ? ನಾನು ಹಿಂದೆ ಬರ್ತಿದ್ರು ತಿರುಗಿ ನೋಡ್ತಾ ಇದ್ದೆ. ಚಿಪ್ಸ್ ತಿನ್ನೋ. ಸಿಗರೇಟ್ ಸೇರ್ತಾ ಇಲ್ವಾ? ಅಮ್ಮಿ ಟೀ ಕುಡಿಯೋ. ಬೇಡವೋ? ಇರೋ, ಬರ್ತೀನಿ. ಯಾಕಮ್ಮ ಕಾಲಿಗೆ ಚಪ್ಪಲಿ ಹಾಕೊಂಡಿಲ್ಲ? ಇಷ್ಟು ಬಿಸಿಲಿದೆ, ಕಾಲು ಸುಡ್ತಾ ಇಲ್ವಾ? ಕಾಲು ಸುಡ್ತೈತೆ, ಆದ್ರೆ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾಳೆ, ಮನೆಯಲ್ಲಿಲ್ಲ. ಸರಿ ಆಯ್ತು, ನಾನು ತಗೊಡ್ತೀನಿ, ಬರ್ತೀಯ ನನ್ನ ಜೊತೆಯಲ್ಲಿ? ಇವನಿಗೆ ಹೆಲ್ಪ್ ಮಾಡೋ ಗುಣನೂ ಇದೆಯಾ? ಪರವಾಗಿಲ್ಲ. ಈ ಮಗುಗೆ ಒಂದು ಜೊತೆ ಚಪ್ಪಲಿ ತೋರಿಸಿ. ಬಾಯ್. ಸರು, ಇವತ್ತಾದ್ರೂ ನನ್ನ ಮನಸ್ಸಲ್ಲಿ ಇರೋದು ಹೇಳ್ಬಿಡ್ಲ. ನನ್ನ ಮನಸ್ಸಲ್ಲಿರೋದನ್ನ ಹೇಳಬೇಡವಾ? ಇವತ್ತೇನಾದರೂ ಆಗಲಿ, ಹೋಗಿ ಹೇಳ್ಬಿಡೋಣ. ಹಲೋ. ಹಾಂ, ಏನು ಬೇಕು ನಿಮಗೆ? ಒಂದು ಬುಕ್ ಕೊಡಿ. 1 ನಿಮಿಷ ಕೊಟ್ಟೆ. ಓಕೆ. ನಾನು ಪ್ರೀತಿ ಮಾಡ್ತಿರೋ ವಿಷಯ ಹೇಗೆ ಹೇಳೋದು? ಈ ಬುಕ್ಕಲ್ಲಿ ಬರ್ದು ಕಳಿಸಿದ್ರೆ ನೋಡ್ತಾರಲ್ವಾ? ಯಾಕೋ ಹೇಳೋಣ ಅಂತ ಬಂದೆ, ಧೈರ್ಯ ಸಾಕಾಗ್ತಾ ಇಲ್ವೇ? ಹಬ್ಬಿ, ಆ ಚಿಕ್ಕ ಮಕ್ಕಳಿಗೆ ನೀವು ಹೆಲ್ಪ್ ಮಾಡೋದು ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗ್ತಿದೆ. ಐ ಲವ್ ಯು ಸೋ ಮಚ್ ಹಬ್ಬಿ. ತಗೊಳ್ಳಿ. ಎಷ್ಟು? 20. ಇದು ನೋಡು, ಎಷ್ಟು ಚೆನ್ನಾಗಿದೆ. ಎಷ್ಟಪ್ಪ ಇದು? ನೋಡು, ನಿಮ್ಮ ಹುಡುಗಿ ಬಂದಿದ್ದಾಳೆ. ಅಪ್ಪ, ಹೇಳು ಮಗಳೇ. ನಾನೊಬ್ಬ ಹುಡುಗನ ತುಂಬ ಇಷ್ಟಪಡ್ತಿದ್ದೀನಿ. ಅವನು ತುಂಬ ಒಳ್ಳೆ ಹುಡುಗ, ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಗಿದ್ದಾನೆ. ನಾನು ಮದುವೆ ಮಾಡ್ಕೊಂಡ್ರೆ ಆ ಹುಡುಗನ್ನೇ ಮದುವೆ ಮಾಡ್ಕೊತೀನಿ. ನಾನು ಯಾವತ್ತೂ ನಿಮ್ಮ ಹತ್ರ ಏನೂ ಕೇಳಿಲ್ಲ, ನೀವೇನಂತೀರಾ? ನಿನಗೆ ಕಷ್ಟ ಏನೋ ಅಂತ ಗೊತ್ತು. ನೀನು ಎಷ್ಟೋ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ತೀಯ. ಅದಕ್ಕೆ ನಿಂಗೆ ಇಷ್ಟ ಆದರೆ ನಮಗೂ ಇಷ್ಟನೇಮ್ಮ. ಸರಿ ಆಯ್ತಪ್ಪ. ಅಮ್ಮ,
ನೀನು ಹೇಳ್ದಂಗೆ ಆ ಹುಡುಗನ್ನ ನೀನು ಮದುವೆ ಮಾಡ್ಕೊ. ನೀನು ಆ ಹುಡುಗ ಚೆನ್ನಾಗಿದ್ರೆ ನಮ್ಗಷ್ಟೇ ಸಾಕ. ಅಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸರಿ, ಹೋಗ್ಬಿಟ್ ಬಾ ಅಮ್ಮ. ಅಮ್ಮು, ಅಮ್ಮು, ಏನೇ? ಬಾರೆ ಅಮ್ಮು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಸರಿ ನಡಿ, ಹೋಗ್ಬಿಟ್ಟು ಬರೋಣ. ಏನಿವತ್ತು ತುಂಬ ಖುಷಿಯಾಗಿದೆಯಾ? ನಿಜವಾಗ್ಲೂ ಇವತ್ತು ತುಂಬ ಖುಷಿಯಾಗಿದ್ದೀನಿ ಕಣೆ. ಏನು ವಿಷಯ? ಏನಿಲ್ಲ ಕಣೆ, ನಾನೊಬ್ಬ ಹುಡುಗನ ತುಂಬ ದಿನದಿಂದ ಪ್ರೀತಿಸ್ತಿದ್ದೀನಿ. ಈ ವಿಷಯ ಅಪ್ಪ ಅಮ್ಮನ ಕೂಡ ಹೇಳಿದೆ, ಅವ್ರು ಕೂಡ ಒಪ್ಕೊಂಡ್ರು. ಅದಕ್ಕೆ ಈ ಖುಷಿ. ಹೋಗಣ್ವಾ? ಯಾಕೋ ಆಗಿದೆಯಾ? ಸಾರಿ ಮಕ. ಯಾಕೋ ಏನಾಯ್ತು? ನೀ ಲವ್ ಮಾಡ್ತಾ ಇರೋ ಹುಡುಗಿ ಬೇರೆ ಯಾರನ್ನೋ ಲವ್ ಮಾಡ್ತಾ ಇದ್ದಾನಂತೆ. ಆ ವಿಷಯ ಮನೇಲಿ ಕೂಡ ಹೇಳಿದ್ದಾಳೆ, ಅವರು ಕೂಡ ಒಪ್ಕೊಂಡಿದ್ದಾರಂತೆ. ಏನು ಹೇಳ್ತಾ ಇದೀಯಾ? ಹೌದು, ನಿಜ. ಆ ಹುಡುಗಿ ಫ್ರೆಂಡ್ ಗೆಲ್ತಾ ಇರೋದು ಕೇಳಿಸ್ಕೊಂಡೆ ನೀ ಗೆಲ್ತಾ ಇರೋದು. ಸರ್ ಆಯ್ತು, ಕಡೆದಾಗ ಹೋಗಿ ಹುಡುಗಿ ನೋಡ್ಕೊಂಡು ಬರ್ತೀನಿ. ಎಕ್ಸ್ಕ್ಯೂಸ್ ಮೀ, ಏನು ಬೇಕು? ನನ್ನ ಕೊನೆ ಬುಕ್ ಕೊಡಿ. ಏನು? ಅರ್ಥ ಆಗ್ತಿಲ್ಲ. ಏನಿಲ್ಲ, ಬುಕ್ ಕೊಡಿ.
ಮಳೆಯ ಹನಿಗಳು ನೆನಪನು ತಂದಿದೆ, ಹೃದಯದಲ್ಲಿ ನೋವನು ತುಂಬಿದೆ. ನೀನಿಲ್ಲದ ಈ ಬದುಕು ನನಗೆ ಶೂನ್ಯ, ನಿನ್ನ ಪ್ರೀತಿಯೇ ನನ್ನ ಪಾಲಿನ ಪುಣ್ಯ. ನೀನಿಲ್ಲದ ಈ ಬದುಕು ನನಗೆ ಶೂನ್ಯ, ನಿನ್ನ ಪ್ರೀತಿಯೇ ನನ್ನ ಪಾಲಿನ ಪುಣ್ಯ. ಎಷ್ಟಾಯ್ತಣ್ಣ? 50 ರೂಪಾಯಿ. ಏನಾಯ್ತು? ನೀನಾಗ್ ಬಂದ್ ಇಲ್ಲಿಗೆ? ಅವ್ನು ಬದುಕಿದ್ದಾನ ಸತ್ತಿದ್ದಾನ ನೋಡಕ್ ಬಂದ. ಅವನು ಎಷ್ಟು ದಿನದಿಂದ ನಿನ್ನ ಲವ್ ಮಾಡ್ತಿದ್ದಾನಂತ ನಿನಗೆ ಗೊತ್ತಿಲ್ವಾ? ಅವನು ನಿನ್ನ ನೋಡ್ಬೇಕಂತ ನಿಮ್ಮ ಅಂಗಡಿ ಹತ್ರ ಪ್ರತಿದಿನ ಬರ್ತಿದ್ದ, ಆದ್ರೆ ಅವನ ಪ್ರೀತಿ ನಿನ್ಗೆ ಅರ್ಥ ಆಗ್ಲಿಲ್ವಲ್ಲ. ಅವ್ನ್ ಪ್ರೀತಿ ಅಂತ ನೀನ್ ಹಿಂದೆ ತಿಳಿದಾಗ ಒಂದ್ ಸೇತೆ ಆದ್ರೂ ಅವ್ನು ನಿಲ್ಸ್ಕೊಳಿಲ್ಲ. ಇವಾಗ ಸತ್ ಮೇಲೆ ಅವ್ನು ನೋಡಕ್ ಬಂದ. ಅವ್ನು ಬದುಕಿರುವಾಗ ಹೇಗೋ ಮನುಷ್ಯಂತಿ ಇಲ್ದಂಗ್ ಮಾಡ್ದೆ, ಸತ್ಮೇಲೆ ಕೂಡ ನೀನು ಅವನು ಬಿಡಲ್ಲ. ಹೋಗು ಇಲ್ಲಿಂದ ಹೊರಟೋಗ್. ನಾನು ಅವ್ನ ರೂಮ್ ನೋಡ್ಬೇಕು. ನೀನೇನು ಅವ್ನ ರೂಮ್ ನೋಡೋದು? ಫಸ್ಟ್ ಇಲ್ಲಿಂದ ಹೋಗ್, ಹೊರಟೋಗ್. ನಾನು ಅವ್ನ ರೂಮ್ ನೋಡ್ಬೇಕು. ನಾನು ಅವ್ನ ರೂಮ್ ನೋಡ್ಬೇಕು, ನೋಡ್ಲೇಬೇಕು. ಏನಂದ್ರೆ ನೀನು ಅವ್ರು ನಾನ್ ಪ್ರೀತಿ ಮಾಡ್ತಿರೋದು ನಿನಗೆ ಅರ್ಥ ಆಗಿಲ್ಲ ಅಂತ ಕೇಳ್ದೆ ಅಲ್ವಾ? ಹೋಗ್ಲಿ ನೀನ್ ಹೇಳು, ಅವ್ರು ಒಂದ್ಸಲಿ ಆದ್ರು ನಿನ್ನ ಪ್ರೀತಿ ಮಾಡ್ತಿದೀನಿ ಅಂತ ಹೇಳಿದಾನ? ಇಲ್ಲ, ಹೇಳಿಲ್ಲ. ಅವನು ಪ್ರತಿದಿನ ಅಂಗಡಿಗೆ ಬರ್ತಿದ್ದ. ಅವನ್ ಪ್ರೀತಿ ಅರ್ಥ ಆಗಿಲ್ಲ ಅಂತ ಕೇಳ್ದೆ ಅಲ್ವಾ?
ಹಸಿವಾದಾಗ ಅಮ್ಮ ಹಸಿವಾಗ್ತಿದೆ ಅಂತ ಹೇಳಿದ್ರೇನೆ ಗೊತ್ತಾಗೋದು. ಅದ್ರಲ್ಲಿ ಈ ಪ್ರೀತಿ ಅನ್ನೋದೇ ಅಷ್ಟೇ. ಮನ್ಸಲ್ಲಿ ಇಟ್ಕೊಂಡ್ರೆ ಅಲ್ಲ, ಮನ್ಸ್ ಬಿಚ್ಚಿ ಹೇಳಿದ್ರೇನೆ ಗೊತ್ತಾಗೋದು. ನೀನೇನಂದೆ? ಅವ್ನ್ ಸತ್ ಮೇಲೆ ಕೂಡ ನೀನ್ ಬಿಡಲ್ಲ ಅಂದಲ್ಲ? ಬಿಡಲ್ಲ. ಯಾಕಂದ್ರೆ ನನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ದೆ, ಅದಕ್ಕೆ ನಾನ್ ಬಿಡಲ್ಲ. ನನ್ನ ಕೊನೆ ಉಸಿರು ಇರೋ ತನಕ ನಾನು ಅವನ್ನ ಮರೆಯೋದಿಲ್ಲ, ಬಿಡೋದಿ ಇಲ್ಲ. ನೀವೆಲ್ಲ ಸೇರಿ ಅವನ ಪ್ರೀತಿ ನಿಂಗೆ ಅರ್ಥ ಆಗಿಲ್ಲ ಅಂತ ಕೇಳಿದ್ರಲ್ವಾ? ಅದೇ ಮಾತು ನಾನ್ ನಿಮ್ಮನ್ನ ಕೇಳ್ತಾ ಇದ್ದೀನಿ. ನನ್ ಪ್ರೀತಿ ಅವನಿಗೆ ಅರ್ಥ ಆಗಿಲ್ಲ ಅಂದ್ರೆ ನೀವೇನ್ ಹೇಳ್ತೀರಾ? ನಾನು ಅವನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಅಂತಂದ್ರೆ ಪ್ರತಿದಿನ ನಮ್ಮ ಅಂಗಡಿ ಹತ್ರ ಬರ್ತಿದ್ದಾಗ ಅವನ ಮೇಲೆ ಇರೋ ಪ್ರೀತಿ ಬುಕ್ಕಲ್ಲಿ ಬರೆದು ಕಳಿಸ್ತಿದ್ದೆ. ಈ ಬುಕ್ಕಲ್ಲಿ ಇದೆ ನೋಡಿ. ಮಳೆಯ ಹನಿಗಳು ನೆನಪನು ತಂದಿದೆ, ಹೃದಯದ ನೋವನು ತುಂಬಿದೆ. ನೀನಿಲ್ಲದ ಈ ಬದುಕು ನನಗೆ ಶೂನ್ಯ, ನಿನ್ನ ಪ್ರೀತಿಯೇ ನನ್ನ ಪಾಲಿನ ಪುಣ್ಯ. ನೀನಿಲ್ಲದ ಈ ಬದುಕು ನನಗೆ ಶೂನ್ಯ, ನಿನ್ನ ಪ್ರೀತಿಯೇ ನನ್ನ ಪಾಲಿನ ಪುಣ್ಯ. ಈ ಹೇಳದ ನನ್ನ ಪ್ರೇಮ ಕಥೆ ಮುಖಾಂತರ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಸಮುದ್ರದಲ್ಲಿ ಎಷ್ಟೇ ನೀರಿದ್ರೂ ಕುಡಿಯೋದಕ್ಕೆ ಮಾತ್ರ ನದಿ ನೀರೇ ಬೇಕಾದಂಗೆ ನಾವೆಷ್ಟೇ ಪ್ರೀತಿ ಮಾಡಿದ್ರೂ ಆ ಮಾತೆ ಹೇಳಿಲ್ಲ ಅಂದರೆ ಆ ಪ್ರೀತಿ ವ್ಯರ್ಥ. ಪ್ರೀತಿ ಮಾಡಿ ಹೇಳದೆ ಇರೋ ಎಲ್ಲರಿಗೂ ನಮ್ಮ ಈ ಚಿತ್ರ